ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಶಾನ್ ಬೇಬಿ ಫುಡ್ಸ್. ಇವತ್ತು ಎರಡು ರೀತಿಯಾದ ಮನೆಮದ್ದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮಕ್ಕಳಿಗೆ ಕೋಲ್ಡು, ಕಾಫ್ ಹಾಗೆ ಕಫ ತುಂಬ ಜಾಸ್ತಿ ಕಟ್ಟಿತ್ತು ಅಂದರೆ ಏನು ಮಾಡಬೇಕು, ಯಾವ ರೀತಿ ಮನೆಮದ್ದನ್ನು ಯೂಸ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಪೂರ್ತಿಯಾಗಿ ನೋಡಿ. ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಶಾನ್ ಕನ್ನಡ ಚಾನಲ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯವ್ರ ಜೊತೆಲಿ ವಿಡಿಯೋನ ಶೇರ್ ಮಾಡಿ. ಸೊ ಬನ್ನಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲು ನಾನು ಕೆಲವೊಂದು ಟಿಪ್ಸ್ನ ತಿಳಿಸ್ಕೊಡ್ತೀನಿ. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಮಕ್ಕಳಿಗೆ ಕೋಲ್ಡ್ ಆದಾಗ ಮಾತ್ರ ಮನೆಮದ್ದು ಉಪಯೋಗಕ್ಕೆ ಬರುತ್ತೆ. ತುಂಬ ಹೆಚ್ಚು ಕೋಲ್ಡ್ ಇದೆ ಅನ್ನೋ ಹಾಗಿದ್ರೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಲೇಬೇಕಾಗತ್ತೆ. ಮೊದಲನೇ ಟಿಪ್ ಏನಂದರೆ, ಮಕ್ಕಳಿಗೆ ಕೋಲ್ಡ್ ಆದಾಗ ನೋಡಿ, ಈ ರೀತಿ ಸೈಡ್ಗೆ ತಿರುಗಿಸಿ ಮಲಗಿಸ್ಬೇಕು. ಸ್ಟ್ರೈಟಾಗಿ ಮಲಗಿಸೋ ಹಾಗಿದ್ರೆ ತಲೆ ಸ್ವಲ್ಪ ಎತ್ತರವಾಗಿಟ್ಟು ಮಲಗಿಸ್ಬೇಕು. ಈ ರೀತಿ ಮಲಗಿಸೋದ್ರಿಂದ ಮಗುಗೆ ಬ್ರೀತ್ ಮಾಡೋದಕ್ಕೆ ಸುಲಭ ಆಗುತ್ತೆ. ನೆಕ್ಸ್ಟು ಬ್ರೆಸ್ಟ್ ಮಿಲ್ಕ್. ಮಗುಗೆ ಕೋಲ್ಡ್ ಆದಾಗ ಬ್ರೆಸ್ಟ್ ಮಿಲ್ಕ್ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೆಚ್ಚು ಮಗುಗೆ ಕುಡಿಸೋದಕ್ಕೆ ಪ್ರಯತ್ನ ಮಾಡಬೇಕು. ಹಾಗೆ ಮಗುಗೆ ಹಾಲು ಕುಡಿಸ್ತಾ ಇದ್ದರೆ ತಾಯಿನೂ ಅಷ್ಟೇ ಕೋಲ್ಡ್ ಇರುವಂಥ ಪದಾರ್ಥಗಳನ್ನ ತಿನ್ನೋದು ಅವಾಯ್ಡ್ ಮಾಡಬೇಕು. ಇದ್ರ ಜೊತೆಗೆ ಮಗುಗೆ ಲಿಕ್ವಿಡ್ ಫುಡ್ಸ್ನ ಕೊಡಬೇಕು. 6 ತಿಂಗಳ ಮಕ್ಕಳಾಗಿದ್ದರೆ ನೀವು ಆಲ್ರೆಡಿ ಸಾಲಿಡ್ಸ್ನ ಸ್ಟಾರ್ಟ್ ಮಾಡಿರ್ತೀರ. ಸೊ ಅವ್ರಿಗೆ ವೆಜಿಟೇಬಲ್ ಸೂಪ್ಸ್ ಇರ್ಬೋದು, ಅಥವಾ ನಾನ್ ವೆಜ್ ಆಗಿದ್ದರೆ ಕಾಳಿನ ಸೂಪು, ಈ ರೀತಿ ಮಕ್ಕಳಿಗೆ ಕೊಡೋದ್ರಿಂದ ಬೇಗ ಕೋಲ್ಡಿಂದ ರಿಲೀಫ್ ಸಿಗುತ್ತೆ. ನೆಕ್ಸ್ಟು ಈ ರೀತಿ ಸೆಲೈನ್ ಡ್ರಾಪ್ ಸಿಗುತ್ತೆ. ಮಕ್ಕಳ ಮೂಗು ಯಾವಾಗ ತುಂಬ ಬ್ಲಾಕ್ ಆಗಿರುತ್ತೆ, ಉಸಿರಾಡೋದಕ್ಕೆ ಆಗ್ತಾ ಇರೋದಿಲ್ಲ, ಆ ಟೈಮಲ್ಲಿ ನೀವು ಜಸ್ಟ್ ಒಂದೊಂದು ಡ್ರಾಪ್ ಇದನ್ನು ಮೂಗುಗೆ ಹಾಕೋದ್ರಿಂದ ಮಗು ಉಸಿರಾಡೋದಕ್ಕೆ ತುಂಬ ಸುಲಭ ಆಗುತ್ತೆ. ಇಮಿಡಿಯೇಟಾಗಿ ಮಗುಗೆ ರಿಲೀಫ್ ಸಿಗುತ್ತೆ. 3 ಮಂತ್ಸ್ ಒಳಗಡೆ ಇರೋವಂಥ ಮಕ್ಕಳಿಗೂ ನೀವು ಇದನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟು ವಿಕ್ಸ್ ಬೇಬಿ ರಬ್. 3 ತಿಂಗಳು ಒಳಗಡೆ ಇರುವಂಥ ಮಕ್ಕಳಿಗೆ ಇದನ್ನು ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಆದರೆ ನಮ್ಮ ಪಾಪು 2 ತಿಂಗಳು ಇರಬೇಕಾದ್ರೆ ನಾನು ತುಂಬ ಕೋಲ್ಡ್ ಆಗಿತ್ತು, ಆ ಟೈಮಲ್ಲಿ ಇದನ್ನು ಯೂಸ್ ಮಾಡಿದಾಗ ಮಗುಗೆ ತುಂಬ ಬೇಗ ರಿಲೀಫ್ ಸಿಕ್ತು ಅಂತಲೇ ಹೇಳ್ಬೋದು. 3 ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ ನೀವು ಯೂಸ್ ಮಾಡೋ ಹಾಗಿದ್ರೆ ಕಾಲಿನ ಪಾದಕ್ಕೆ ಮತ್ತು ಚೆಸ್ಟು, ಬೆನ್ನಿನ ಹಿಂದೆ, ಕೈ ಹಾಗೆಯೇ ಕಿವಿ ಹಿಂದ್ಗಡೆ ಚೆನ್ನಾಗಿ ರಬ್ ಮಾಡಿಬಿಟ್ಟು ಒಂದು ಕ್ಲಾತಿಂದ ಮಗುನ ನೀಟಾಗಿ ರ್ಯಾಪ್ ಮಾಡಬೇಕು. ಇದನ್ನು ಹಚ್ಚಿದ ಮೇಲೆ ಗಾಳಿಗೆ ಬಿಡೋ ಹಾಗಿಲ್ಲ. ಅದೇ ನೀವು 3 ತಿಂಗಳ ಒಳಗಡೆ ಇರುವಂಥ ಮಕ್ಕಳಿಗೆ ಇದನ್ನು ಯೂಸ್ ಮಾಡೋ ಹಾಗಿದ್ರೆ ಕಾಲಿನ ಪಾದಕ್ಕೆ ಮತ್ತು ಕಿವಿ ಹಿಂದ್ಗಡೆ ಮಾತ್ರ ಯೂಸ್ ಮಾಡಬೇಕು. ಚೆಸ್ಟ್ಗಾಗಲಿ ಅಥವಾ ಕೈಗಾಗಲಿ ಮಗುಗೆ ಯೂಸ್ ಮಾಡೋ ಹಾಗಿಲ್ಲ. ಕಾಲ್ಗೆ ಚೆನ್ನಾಗಿ ರಬ್ ಮಾಡಿದ್ಮೇಲೆ ಸಾಕ್ಸಿಂದ ಕವರ್ ಮಾಡಬೇಕು. ಮಗು ಕೈನ ಬಾಯಲ್ಲಿ ಇಟ್ಕೊಳ್ಳೋ ಹಾಗಿದ್ರೆ ಕೈನ ಅವಾಯ್ಡ್ ಮಾಡೋದು ಒಳ್ಳೆಯದು. ಅಥವಾ ಕೈಗೆ ಬೇಬಿ ರಬ್ ಯೂಸ್ ಮಾಡಿದ್ಮೇಲೆ ಮಗುಗೆ ಗ್ಲೌಸ್ ಹಾಕೋದು ಒಳ್ಳೆಯದು. ನೆಕ್ಸ್ಟು ಸ್ಟೀಮ್. ಮಕ್ಕಳಿಗೆ ಸ್ಟೀಮ್ ಯಾವ ರೀತಿ ಕೊಡೋದು ಅಂತಲೇ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಚಿಕ್ಕ ಮಗುಗೆ ಸ್ಟೀಮ್ ಕೊಡಬೇಕಾದ್ರೆ ನೀವು ಜೊತೇಲಿ ಕೂತ್ಕೊಂಡು, ನಿಮ್ಮ ಹತ್ರ ಸ್ಟೀಮರ್ ಇದ್ದರೆ ಅದನ್ನು ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ಒಂದು ಪಾತ್ರೆಯಲ್ಲಿ ನೀರು ಚೆನ್ನಾಗಿ ಕಾಯಿಸ್ಬಿಟ್ಟು ಮಗು ಮಲಗಿರುವಂಥ ರೂಮಲ್ಲಿ ಇಟ್ಟು ರೂಮ್ನ ಕ್ಲೋಸ್ ಮಾಡಬೇಕು. ಹಾಗೆ ಆ ಬಿಸಿ ನೀರಿನ ಪಾತ್ರೆನ ಮಗು ಮಲಗಿರೋ ಜಾಗಕ್ಕಿಂತ ಸ್ವಲ್ಪ ದೂರದಲ್ಲಿ ಇಟ್ಟು ಸ್ಟೀಮ್ನ ಕೊಡ್ಬೋದು. ಇಲ್ಲ ಅಂದರೆ ಮಗು ಎದ್ದಿರಬೇಕಾದ್ರೇ ನೋಡಿ, ನಿಮಗೆ ಕಾಣ್ತಾ ಇರ್ಬೋದು, ಮಗುಗಿಂತ ಸ್ವಲ್ಪ ದೂರದಲ್ಲಿ ಬಿಸಿ ನೀರನ್ನು ಇಟ್ಟು ನೀವು ಜೊತೇಲಿ ಕೂತ್ಕೊಂಡು ಮಗುಗೆ ಸ್ಟೀಮ್ ಕೊಡಬೇಕು. ನೆಕ್ಸ್ಟ್ ಈಗ ಹೋಮ್ ರೆಮಿಡಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೊದಲನೇದಾಗಿ ನೋಡಿ ಸಾಸಿವೆ ಎಣ್ಣೆನ ತಗೊಂಡಿದ್ದೀನಿ. ಈ ರೀತಿ ಬಾಟಲ್ನಲ್ಲಿ ಅಡುಗೆಗೆ ಹಾಕುವಂಥ ಸಾಸಿವೆ ಎಣ್ಣೆ ಬರುತ್ತೆ, ಅದನ್ನೇ ಯೂಸ್ ಮಾಡಬೇಕು. ಯಾಕಂದರೆ ಕೆಲವೊಂದು ಅಂಗಡಿಗಳಲ್ಲಿ ಸಾಸಿವೆ ಎಣ್ಣೆ ಕೊಡಿ ಅಂತ ಹೇಳಿದ್ರೆ ದೀಪಕ್ಕೆ ಹಾಕುವಂಥ ಎಣ್ಣೆನ ಕೊಡ್ಬೋದು. ಆ ಎಣ್ಣೆ ಅಲ್ಲ, ಅಡುಗೆಗೆ ಉಪಯೋಗಿಸೋವಂಥ ಎಣ್ಣೆನ 1 ಟೇಬಲ್ ಸ್ಪೂನಷ್ಟು ತಗೊಳ್ತಾ ಇದ್ದೀನಿ. ಇದಕ್ಕೇನೆ ಈಗ ಜಜ್ಜಿಟ್ಕೊಂಡಿರುವಂಥ 2 ಬೆಳ್ಳುಳ್ಳಿ ಎಸಲನ್ನು ಹಾಕ್ಕೊಳ್ಬೇಕು. ಇದ್ರ ಜೊತೆಗೆ ಸ್ವಲ್ಪ ನುಗ್ಗೆ ಸೊಪ್ಪಿನ ಎಲೆಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಎಲೆ ಹಾಕೋದ್ರಿಂದ ಮಗು ಕಫ ತುಂಬ ಬೇಗ ಕರಗಿ ಮೋಷನ್ನಲ್ಲಿ ಬಂದ್ಬಿಡುತ್ತೆ. ಸೊ ನುಗ್ಗೆ ಸೊಪ್ಪಿನ ಎಲೆ ಇಲ್ಲ ಅನ್ನೋ ಹಾಗಿದ್ರೆ ನೀವು ಬರೀ ಸಾಸಿವೆ ಎಣ್ಣೆ ಮತ್ತು ಬೆಳ್ಳುಳ್ಳಿ ಬೇಕಿದ್ರೂ ಹಾಕಿಬಿಟ್ಟು ಯೂಸ್ ಮಾಡ್ಬೋದು. ಬೆಳ್ಳುಳ್ಳಿ ಲೈಟಾಗಿ ಬ್ರೌನ್ ಕಲರ್ ಆಗೋವರೆಗೂ ಬಿಸಿ ಮಾಡ್ಕೊಳ್ಬೇಕು. ಈಗ ಬಿಸಿಯಾಗಿರುವಂಥ ಎಣ್ಣೆನ ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಮಗುಗೆ ಹಚ್ಚಬೇಕು. ತುಂಬ ಜಾಸ್ತಿ ಬಿಸಿ ಎಲ್ಲ ಹಚ್ಚಕ್ಕೆ ಹೋಗಬೇಡಿ. ಮಗು ತಡೆಯೋ ಅಷ್ಟು ಬಿಸಿ, ಅಂದರೆ ನಿಮಗೆ ಕೈಗೆ ಮುಟ್ಟೋ ಅಷ್ಟು ಬಿಸಿ ಇದ್ದರೆ ಸಾಕು. ನೋಡಿ ಮಗುಗೆ ಯಾವ ರೀತಿ ಹಚ್ಚೋದು ಅಂತ ತಿಳಿಸ್ಕೊಡ್ತೀನಿ. ನಮ್ಮ ಮಗುಗೆ ಕೋಲ್ಡ್ ಆಗಿಲ್ಲ, ಜಸ್ಟ್ ನಿಮಗೆ ತೋರಿಸೋದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾಯಿದ್ದೀನಿ.
ನೋಡಿ, ಈ ರೀತಿ ಸ್ವಲ್ಪ ಎಣ್ಣೆನ ತಗೊಂಡು ಮಗುವಿನ ಚೆಸ್ಟ್ ಭಾಗಕ್ಕೆ ಚೆನ್ನಾಗಿ ಮಸಾಜ್ ಮಾಡಬೇಕು. ಹಾಗೆ ಬೆನ್ನಿನ ಭಾಗಕ್ಕೆ, ಹಾಗೆ ಎರಡು ಕಿವಿಯ ಹಿಂದ್ಗಡೆ ಭಾಗದಲ್ಲಿ ಚೆನ್ನಾಗಿ ಹಚ್ಚಬೇಕು. ಮತ್ತು ಕೈಗಳಿಗೆ, ಕಾಲಿನ ಪಾದ ಹಾಗೆಯೇ ಬೆರಳುಗಳಿಗೂ ಹಚ್ಚಬೇಕು. ಹಚ್ಚಿಬಿಟ್ಟು ಸಾಕ್ಸ್ ಹಾಕಿಬಿಡಬೇಕು, ಹಾಗೆ ಬಿಡಬೇಡಿ. ಈ ಎಣ್ಣೆನ 3 ತಿಂಗಳು ಒಳಗಡೆ ಇರುವಂಥ ಮಕ್ಕಳಿಗೂ ನೀವು ಯೂಸ್ ಮಾಡ್ಬೋದು. ಚೆಸ್ಟ್ ಭಾಗಕ್ಕೆ, ಕಾಲಿಗೆ ಹಾಗೆಯೇ ಕಿವಿ ಹಿಂದ್ಗಡೆ ಭಾಗಕ್ಕೆ ಮಾತ್ರ ಹಚ್ಚಬೇಕು. ನೆಕ್ಸ್ಟ್ ಈಗ ಸೆಕೆಂಡ್ ಹೋಮ್ ರೆಮಿಡಿ ಮಾಡೋದಕ್ಕೆ ನೋಡಿ, ಇಲ್ಲಿ 2 ಕರ್ಪೂರ ಎಲೆಗಳನ್ನ ತಗೊಂಡಿದ್ದೀನಿ. ಹಾಗೆಯೇ ಒಂದು ಚಿಕ್ಕದು ವಿಳೆದೆಲೆನ ತಗೊಂಡಿದ್ದೀನಿ. ಇದು ಮನೇಲೇ ನಾನು ಬೆಳೆಸಿರೋದ್ರಿಂದ ತುಂಬ ಪುಟ್ಟದಾಗಿದೆ. ದೊಡ್ಡ ಎಲೆ ಆದರೆ ಅರ್ಧ ತಗೊಳ್ಳಿ. ಹಾಗೆ 4-5 ತುಳಸಿ ಎಲೆ, ಒಂದೇ ಒಂದು ಮೆಣಸುಕಾಳು, ನುಗ್ಗೆ ಸೊಪ್ಪು ಒಂದು 4-5 ಎಲೆ ತಗೊಳ್ಬೇಕು. ನುಗ್ಗೆ ಸೊಪ್ಪು ಇಲ್ಲ ಅಂದರೂ ನೀವು ಸ್ಕಿಪ್ ಮಾಡ್ಕೊಳ್ಬೋದು. ಈಗ ಈ ರೀತಿ ಕುಟ್ಟೋ ಕಲ್ಲಲ್ಲಿ ಇದೆಲ್ಲವನ್ನು ಹಾಕ್ಕೊಳ್ಬೇಕು. ಇದಕ್ಕೇ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಜಜ್ಕೊಳ್ಬೇಕು. ಜಜ್ಜಬೇಕಾದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಬೋದು, ಅಥವಾ ಬ್ರೆಸ್ಟ್ ಮಿಲ್ಕ್ ಇಲ್ಲ ಅಂದರೆ ಫಾರ್ಮುಲಾ ಮಿಲ್ಕ್ ಬೇಕಿದ್ದರೂ ಹಾಕ್ಕೊಳ್ಬೋದು. ಆದರೆ ಕೌ ಮಿಲ್ಕ್ ಯೂಸ್ ಮಾಡೋ ಹಾಗಿಲ್ಲ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೊಳ್ಬೇಕು. ಈಗ ಇದನ್ನು ಫಿಲ್ಟರ್ ಮಾಡ್ಕೊಳ್ಳೋಣ. ತಿಂಗಳಲ್ಲಿ 1 ಸತಿ ಅಥವಾ 2 ಸತಿ ಆದರೂ 2 ತಿಂಗಳ ಪಾಪುವಿಂದ ನೀವು ಇದನ್ನು ಕೊಡ್ತಾ ಬರ್ಬೋದು. ಮಗುಗೆ ಕೋಲ್ಡ್ ಇರಬೇಕಾದ್ರೇ ಕೊಡಬೇಕು ಅಂತ ಏನಿಲ್ಲ. ಮಗು ಹಾಲು ಕುಡಿಯೋದ್ರಿಂದ ತುಂಬ ಕಫ ಕಟ್ಟತ್ತೆ. ಸೊ ತಿಂಗಳಲ್ಲಿ 2 ಸರ್ತಿ ಆದರೂ ಈ ಮನೆ ಮದ್ದನ್ನು ನೀವು ಮಾಡಿ ಕೊಡೋದ್ರಿಂದ ಮಗುಗೆ ಚೆಸ್ಟು ಕ್ಲಿಯರಾಗಿರುತ್ತೆ, ತುಂಬ ಕಫ ಕಟ್ಟಲ್ಲ. ಇದು ತುಂಬ ಖಾರ ಇರೋದ್ರಿಂದ 1/2 ಟೀ ಸ್ಪೂನ್ ಜೇನುತುಪ್ಪ ಮಿಕ್ಸ್ ಮಾಡ್ತಾ ಇದ್ದೀನಿ. 6 ತಿಂಗಳ ಒಳಗಡೆ ಇರುವಂಥ ಮಕ್ಕಳಿಗಾದರೆ ಜಸ್ಟ್ ಬ್ರೆಸ್ಟ್ ಮಿಲ್ಕ್ನ ಮಿಕ್ಸ್ ಮಾಡಿಬಿಟ್ಟು ಕೊಡಬೇಕು. ಜೇನುತುಪ್ಪ ಯೂಸ್ ಮಾಡಬೇಡಿ. 6 ತಿಂಗಳ ಮೇಲ್ಪಟ್ಟ ಮಕ್ಕಳಾದರೆ ಸ್ವಲ್ಪ ಬ್ರೆಸ್ಟ್ ಮಿಲ್ಕು ಹಾಗೆ ಜೇನುತುಪ್ಪ 2 ಮಿಕ್ಸ್ ಮಾಡಿ ನೀವು ಕುಡಿಸ್ಬೋದು. 3 ತಿಂಗಳು ಒಳಗಡೆ ಇರುವಂಥ ಮಕ್ಕಳಿಗೆ 1/4 ಟೀ ಸ್ಪೂನ್, 3 ರಿಂದ 6 ತಿಂಗಳ ಮಕ್ಕಳಿಗೆ 1/2 ಟೀ ಸ್ಪೂನ್, 6 ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ 1 ಟೇಬಲ್ ಸ್ಪೂನಷ್ಟು ನೀವು ಕುಡಿಸ್ಬೋದು. ಮಗುಗೆ ಕೋಲ್ಡ್ ಇಲ್ಲ ಅನ್ನೋ ಹಾಗಿದ್ರೆ ತಿಂಗಳಲ್ಲಿ 2 ದಿನ ನೀವು ಇದನ್ನು ಕೊಡ್ಬೋದು. ಮಗುಗೆ ತುಂಬ ಕೋಲ್ಡ್ ಇತ್ತು ಅನ್ನೋವಾಗ ಕಂಟಿನ್ಯೂಸ್ ಆಗಿ ನೀವು 3 ಡೇಸ್ ಕೊಡಬೇಕು. ದಿನದಲ್ಲಿ 1 ಟೈಮ್ ಕೊಟ್ಟರೆ ಸಾಕು. 6 ತಿಂಗಳು ಒಳಗಡೆ ಇರುವಂಥ ಮಕ್ಕಳಿಗೆ ನೀವು ಇದನ್ನು ಕುಡಿಸೋ ಹಾಗಿದ್ರೆ ಕಂಪಲ್ಸರಿ ಬ್ರೆಸ್ಟ್ ಮಿಲ್ಕ್ನ ಮಿಕ್ಸ್ ಮಾಡೇ ಕುಡಿಸ್ಬೇಕು. ತುಂಬ ಖಾರ ಇರುತ್ತೆ. ನಿಮಗೆ ಯಾವುದೇ ರೀತಿಯಾದ ಡೌಟ್ಸ್ಗಳಿದ್ರೂ ಕಾಮೆಂಟ್ ಮಾಡಿ ಕೇಳ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯವ್ರ ಜೊತೆಲಿ ಶೇರ್ ಮಾಡಿ. ಇದೇ ರೀತಿ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಥ್ಯಾಂಕ್ ಯು.